ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ಇವತ್ತು ನಡೆದಂಥ ಕಾರ್ ಡಿಆರ್ ಪಿಸಿ ಎಕ್ಸಾಮ್ನ ಕೀ ಆನ್ಸರ್ಗಳನ್ನು ನೋಡೋಣ. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಇಸ್ ಪುರಂದರ ದಾಸರು. ನೆಕ್ಸ್ಟ್ ಕ್ವಶನ್, ಶ್ರವಣ ಬೆಳಗೊಳಗೆ ಡ್ಯಾಶ್ ಒಂದು ಮುಖ್ಯವಾದ ತೀರ್ಥಯಾತ್ರ ಕೇಂದ್ರವಾಗಿದೆ? ಕರೆಕ್ಟ್ ಆನ್ಸರ್ ಜೈನರು. ಬೇಲೂರು ಮತ್ತು ಹಳೆಬೀಡಿನ ಮಂದಿರಗಳು ಯಾವ ರಾಜವಂಶಕ್ಕೆ ಸೇರಿದವು? ಕರೆಕ್ಟ್ ಆನ್ಸರ್ ಹೊಯ್ಸಳರು. ಮಜಲ್ ಖಾನ್ ಶಿವಾಜಿಯೊಂದಿಗೆ ಯುದ್ಧ ಮಾಡಿದವನು ಡ್ಯಾಶ್ ದ ಆಡಳಿತಗಾರ? ಆ್ಯಕ್ಚುಲಿ ಇದು ಅಫ್ಜಲ್ ಖಾನ್ ಆಗಬೇಕು. ಕರೆಕ್ಟ್ ಆನ್ಸರ್ ಬಿಜಾಪುರ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವುದು ಮೊದಲ ಕನ್ನಡದ ಚಲನಚಿತ್ರವಾಗಿದೆ? ಕರೆಕ್ಟ್ ಆನ್ಸರ್ ಸತಿ ಸುಲೋಚನ. ಬೇಲೂರಿನ ಪ್ರಖ್ಯಾತ ಮಂದಿರ ಯಾವುದು? ಚನ್ನಕೇಶವ ಮಂದಿರ. ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ನಿರ್ಮಿಸಲಾಯಿತು? ಕರೆಕ್ಟ್ ಆನ್ಸರ್ 1915. ಮೊದಲನೆಯ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು? 1767. ಖಿಲಾಫತ್ ಚಳವಳಿಯನ್ನು ಡ್ಯಾಶ್ಗೆ ಆದ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಸಂಘಟಿಸಲಾಯಿತು? ಕರೆಕ್ಟ್ ಆನ್ಸರ್ ಟರ್ಕಿ. ಸಂಪತ್ತಿನ ಬರಿದಾಗುವುದು ಈ ಸಿದ್ಧಾಂತದ ಮುಖ್ಯ ಪ್ರತಿಪಾದಕ ಯಾರು? ಕರೆಕ್ಟ್ ಆನ್ಸರ್ ದಾದಾಬಾಯಿ ನೌರೋಜಿ ಅವರು. 1905 ಭಾರತ ಸೇವಕರ ಸಮಾಜವನ್ನು ಡ್ಯಾಶ್ ಸ್ಥಾಪಿಸಿದವರು? ಕರೆಕ್ಟ್ ಆನ್ಸರ್ ಗೋಪಾಲಕೃಷ್ಣ ಗೋಖಲೆ. ಗಾಂಧಿ ಐರ್ವಿನ್ ಒಪ್ಪಂದಕ್ಕೆ ಡ್ಯಾಶ್ ವರ್ಷದಲ್ಲಿ ಸಹಿ ಮಾಡಲಾಯಿತು? 1931. ವಿದ್ಯುತ್ ಬಲ್ಬ್ನ ತಂತು ಡ್ಯಾಶ್ನಿಂದ ಮಾಡಲಾಗುತ್ತದೆ? ಕರೆಕ್ಟ್ ಆನ್ಸರ್ ಟಂಗ್ಸ್ಟನ್. 1 ಕಿಲೋಮೀಟರ್ ಡ್ಯಾಶ್ ಮೈಲಿಯ ಸಮಾನ? ಕರೆಕ್ಟ್ ಆನ್ಸರ್ 0.62. ಗಾಜು ಡ್ಯಾಶ್ನ ಮಿಶ್ರಣ, ಮರಳು ಮತ್ತು ಸಿಲಿಕೇಟ್. ಕೆಳಗಿನವುಗಳಲ್ಲಿ ಯಾವುದನ್ನು ಸೀಸದ ಕಡ್ಡಿಯಲ್ಲಿ ಉಪಯೋಗಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಗ್ರಾಫೈಟ್. ಈ ಕೆಳಗೆ ಯಾವುದನ್ನು ಪರಮಾಣು ರಿಯಾಕ್ಟರ್ನಲ್ಲಿ ಮಾಡರೇಟ್ ಆಗಿ ಉಪಯೋಗಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಗ್ರಾಫೈಟ್. ಮಂಪ್ಸ್ ಎಂಬ ರೋಗ ಡ್ಯಾಶ್ನಿಂದ ಉಂಟಾಗುವುದು? ವೈರಸ್ನಿಂದ. ಸಸ್ಯಗಳು ಕೆಳಗಿನ ನೈಟ್ರೇಟ್ಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತವೆ ಮತ್ತು ಅದನ್ನು ಡ್ಯಾಶ್ ಆಗಿ ಪರಿವರ್ತಿಸುತ್ತವೆ. ಸ್ವೇಚ್ಛೆಯಾಗಿರುವ ಸಾರಜನಕ. ಯಾವ ಪದರದ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ಭೂಮಿಯನ್ನು ರಕ್ಷಿಸುತ್ತದೆ? ಓಜಾನ್ ಪದರ. ಗಣಕಯಂತ್ರ ವೈರಾಣು ಒಂದು ಸಾಫ್ಟ್ವೇರ್ ವರ್ಲ್ಡ್ ವೈಡ್ ವೆಬ್ ಪ್ರವೇಶಿಸಲು ಡ್ಯಾಶ್ ಮಾರ್ಗವಾಗಿದೆ? ಬ್ರೌಸರ್ ಮುಖಾಂತರ. ಈ ಕೆಳಗಿನ ಯಾವುದು ಗಣಕಯಂತ್ರ ಪರಿವಿಡಿ ಭಾಷೆ ಅಲ್ಲ? ಮೈಕ್ರೋಸಾಫ್ಟ್. ಇದು ಒಂದು ಕಂಪನಿಯಾಗಿದೆ. ಮೈಕ್ರೋಸಾಫ್ಟ್ ವರ್ಡ್ ಡ್ಯಾಶ್ನ ಒಂದು ಉದಾಹರಣೆ. ಮೈಕ್ರೋಸಾಫ್ಟ್ ಇದು ಒಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗಿದೆ. ದಾಖಲೆಗಳಲ್ಲಿ ಕೊನೆಯ ಕ್ರಿಯೆಯಾಗಿರುವ ಅಂಡೂನ ಶಾರ್ಟ್ಕಟ್ ಕೀ ಯಾವುದು? ಕರೆಕ್ಟ್ ಆನ್ಸರ್ ಇಸ್ ಕಂಟ್ರೋಲ್ ಜಡ್. ಕೆಳಗಿನ ಯಾವುದು ಇನ್ಪುಟ್ ಸಾಧನವಲ್ಲ? ಕರೆಕ್ಟ್ ಆನ್ಸರ್ ಮುದ್ರಕಗಳು. LAN ಡ್ಯಾಶ್ ಅನ್ನು ಸೂಚಿಸುತ್ತದೆ. ಲೋಕಲ್ ಏರಿಯಾ ನೆಟ್ವರ್ಕ್. ಅಂತರ್ಜಾಲ ತಂತ್ರಜ್ಞಾನದಲ್ಲಿ DNS ಡ್ಯಾಶ್ ಸೂಚಿಸುತ್ತದೆ. ಡೊಮೇನ್ ನೇಮ್ ಸಿಸ್ಟಮ್. ಡ್ಯಾಶ್ನಿಂದ ಮಾಹಿತಿಯನ್ನು ಹಂಚಿಕೊಳ್ಳಲು ಎರಡು ಅಥವಾ ಹೆಚ್ಚಿನ ಕಂಪ್ಯೂಟರ್ಗಳನ್ನು ಸಂಪರ್ಕಿಸಲಾಗುತ್ತದೆ ನೆಟ್ವರ್ಕ್ನಿಂದ. ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳ ಸದಸ್ಯರನ್ನು ಪಕ್ಷಾಂತರದ ಆಧಾರದ ಮೇಲೆ ಅನರ್ಹತೆಗಳನ್ನು ಡ್ಯಾಶ್ನಲ್ಲಿ ಒದಗಿಸಲಾಗಿದೆ. ಸಂವಿಧಾನದ 10ನೆಯ ವಿವರ ಪಟ್ಟಿಯಲ್ಲಿ ಕೆಳಗಿನ ಯಾವುದು ಅತ್ಯಂತ ದೊಡ್ಡ ಶೇಖರಣಾ ಘಟಕವಾಗಿದೆ? ಟೆರಾಬೈಟ್. ಜೀವನ ಮತ್ತು ಸ್ವಾತಂತ್ರ್ಯ ಹಕ್ಕು, ರೈಟ್ ಟು ಲೈಫ್ ಆ್ಯಂಡ್ ಲಿಬರ್ಟಿ, ಇದನ್ನು ಡ್ಯಾಶ್ನಲ್ಲಿ ಖಾತ್ರಿಪಡಿಸಲಾಗಿದೆ. ಸಂವಿಧಾನದ 21ನೇ ಲೇಖನದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಡ್ಯಾಶ್ನಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಸಂವಿಧಾನದ 4ನೇ ಭಾಗದಲ್ಲಿ ನೆಕ್ಸ್ಟ್ ಕ್ವಶನ್,
ಒಬ್ಬ ರಾಜ್ಯಪಾಲರು ರಾಷ್ಟ್ರಪತಿ ಇಚ್ಛೆಯನುಸಾರ ತಮ್ಮ ಪದವಿ ಅಧಿಕಾರವನ್ನು ಸಹ ಡ್ಯಾಶ್ರ ಒಂದು ಅವಿಭಾಜ್ಯ ಅಂಗವಾಗಿದೆ. ರಾಜ್ಯ ಶಾಸಕಾಂಗ. ಭಾರತದಲ್ಲಿ ಮತದಾರರ ಕನಿಷ್ಠ ವಯಸ್ಸು 18 ವರ್ಷಗಳು. ರಾಜ್ಯಸಭೆಯ ಸದಸ್ಯರನ್ನು ಡ್ಯಾಶ್ ವರ್ಷಗಳಿಗೋಸ್ಕರ ಚುನಾಯಿಸಲಾಗುತ್ತದೆ ಪ್ರತಿ 6 ವರ್ಷಕ್ಕೊಮ್ಮೆ. ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ಲೋಕಸಭೆಯ ಚುನಾವಣೆಗೆ ನಿಲ್ಲಲು ಕನಿಷ್ಠ ವಯಸ್ಸು 25 ಆಗಿರಬೇಕು. ಡ್ಯಾಶ್ ಮುಖ್ಯಮಂತ್ರಿ ನೇಮಕ ಮಾಡುತ್ತಾರೆ, ರಾಜ್ಯಪಾಲರು ನೇಮಕ ಮಾಡುತ್ತಾರೆ. ಬ್ಯಾಂಕ್ ದರ ಎಂದರೆ ಬ್ಯಾಂಕಿನ ದರ ಈ ಪ್ರಮಾಣವಾಗಿರಬಹುದು. RBI ವಾಣಿಜ್ಯ ಬ್ಯಾಂಕುಗಳಿಗೆ ಅಲ್ಪಾವಧಿ ಸಾಲವನ್ನು ನೀಡುವುದು. ಭಾರತ ಸಂವಿಧಾನ ಸಾರ್ವಜನಿಕ ಖಾತೆಗಳ ಸಮಿತಿಯ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕ. ಆದಾಯ ತೆರಿಗೆ ಒಂದು ನೇರ ತೆರಿಗೆ. GNP ಅರ್ಥಶಾಸ್ತ್ರದಲ್ಲಿ ಡ್ಯಾಶ್ ಅನ್ನು ಸೂಚಿಸುತ್ತದೆ. ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್. BSE ಸ್ಟ್ಯಾಂಡ್ಸ್ ಫಾರ್ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಸರಕು ಮಾರುಕಟ್ಟೆ ನಿಯಂತ್ರಕ? ಫಾರ್ವರ್ಡ್ ಮಾರ್ಕೆಟ್ ಕಮಿಷನ್. ಇದಕ್ಕೆ ಸರಿಯಾದ ಉತ್ತರ 60. ನೆಕ್ಸ್ಟ್ ಕ್ವಶನ್, ಕರೆಕ್ಟ್ ಆನ್ಸರ್ ಇಸ್ 64. 9 ವರ್ಷಗಳು. ಕರೆಕ್ಟ್ ಆನ್ಸರ್ 114. ಕರೆಕ್ಟ್ ಆನ್ಸರ್, ಟ್ರೈನ್ನ ಉದ್ದ 150 ಮೀಟರ್. ಕರೆಕ್ಟ್ ಆನ್ಸರ್ 14. ಕರೆಕ್ಟ್ ಆನ್ಸರ್ 20. ಕರೆಕ್ಟ್ ಆನ್ಸರ್ 2:1. ಕರೆಕ್ಟ್ ಆನ್ಸರ್ 10. ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಯಾವುದು? ಕರೆಕ್ಟ್ ಆನ್ಸರ್ ಇಸ್ ಇಂಡಿಯನ್ ರೋಲರ್, ನೀಲಕಂಠ. US ಓಪನ್ ಪುರುಷರ ಸಿಂಗಲ್ಸ್ನಲ್ಲಿ ಟೆನ್ನಿಸ್ ಟೈಟಲನ್ನು 2020 ಯಾರು ಜಯಿಸಿದರು? ಡೊಮಿನಿಕ್ ಥೀಮ್. ಕರೆಕ್ಟ್ ಆನ್ಸರ್ 30 km/h. ಸತ್ಯಪಾಲ್ ಮಲಿಕ್ ಅವರು ಇತ್ತೀಚೆಗೆ ಡ್ಯಾಶ್ ರಾಜ್ಯದ ರಾಜ್ಯಪಾಲರಾಗಿ ನಿರ್ಮಿಸಲಾಯಿತು. ಕರೆಕ್ಟ್ ಆನ್ಸರ್ ಇಸ್ ಮೇಘಾಲಯ. ಅಶೋಕ್ ಲಾವಾಸ್ ಅವರ ಬದಲಿಗೆ ಯಾರನ್ನು ಭಾರತ ಹೊಸ ಚುನಾವಣಾ ಆಯುಕ್ತರಾಗಿ ನಿಯಮಿಸಲಾಗಿದೆ? ರಾಜೀವ್ ಕುಮಾರ್. ಇತ್ತೀಚೆಗೆ ಸ್ವರ್ಗಸ್ಥರಾದ ಪಂಡಿತ್ ಜಸ್ ರಾಜ್ ಡ್ಯಾಶ್ ಜೊತೆಗೆ ಸಂಬಂಧಿಸಿದ್ದಾರೆ. ಇವರು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ. ಇಂದ್ರ, ಇದು ಯಾವ ರಾಷ್ಟ್ರದ ಜೊತೆಗೆ ಭಾರತೀಯ ನೌಕಾಪಡೆ ದ್ವಿಪಕ್ಷೀಯ ವ್ಯಾಯಾಮವಾಗಿದೆ? ಇದು ರಷ್ಯಾ ನಡುವೆ ಆಗಿದೆ. ನವೀನ ಅಭಿವೃದ್ಧಿ ಯೋಜನೆ ಮೂಲಕ ಕೃಷಿ ಸ್ಥಿತಿಸ್ಥಾಪಕಕ್ಕಾಗಿ ಜಲಾನಯನದ ಪ್ರದೇಶಗಳನ್ನು ಪುನಶ್ಚೇತನಗೊಳಿಸಲು ಇದನ್ನು ಯಾವ ರಾಜ್ಯ ಆರಂಭಿಸಿದೆ? ಕರೆಕ್ಟ್ ಆನ್ಸರ್, ಕರ್ನಾಟಕ. ಭಾರತದ ಅತ್ಯಂತ ಉದ್ದವಾದ ರೋಪ್ವೇಯನ್ನು ಯಾವ ನದಿಯ ಮೇಲೆ ಪ್ರಾರಂಭಿಸಲಾಗಿದೆ? ಬ್ರಹ್ಮಪುತ್ರ ನದಿಯ ಮೇಲೆ. ಕರ್ನಾಟಕ ರಾಜ್ಯವು COVID-19 ಪ್ಯಾಂಡಮಿಕ್ ವಿರುದ್ಧ ಹೋರಾಡಲು ಯಾವ ಮೊಬೈಲ್ ಆ್ಯಪನ್ನು ಆರಂಭಿಸಿದೆ? ಆಪ್ತಮಿತ್ರ ಆ್ಯಪ್. ಏಷ್ಯಾದ ಮೊದಲ ಅಕ್ಕಿ ತಂತ್ರಜ್ಞಾನ ಉದ್ಯಾನವನ್ನು ಸ್ಥಾಪಿಸಲು ಯಾವ ಸ್ಥಳವನ್ನು ಆಯ್ಕೆ ಮಾಡಲಾಗಿದೆ? ಗಂಗಾವತಿ. ಕರ್ನಾಟಕದಲ್ಲಿ ಕೆಳಗಿನ ಯಾವ ಎಮ್ಮೆ ಓಟ ನಡೆಯುತ್ತದೆ? ಕಂಬಳ. ಇತ್ತೀಚೆಗೆ ಯಾವ ಅರಬ್ ರಾಷ್ಟ್ರ ಇಸ್ರೇಲ್ ಜೊತೆ ಶಾಂತಿ ಒಪ್ಪಂದ ಮಾಡಿತು? UAE. ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಪಾಲರು ಯಾರು? ಕರೆಕ್ಟ್ ಆನ್ಸರ್, ಆಪ್ಷನ್ ಎ, ಜಯ ಚಾಮರಾಜೇಂದ್ರ ಒಡೆಯರ್. ಭಾರತದ ನಗರಾಭಿವೃದ್ಧಿ ಸಚಿವಾಲಯ ಮೂಲಕ ಹೊರಪಟ್ಟ ಸ್ವಚ್ಛ ಭಾರತ ಶ್ರೇಯಾಂಕದಲ್ಲಿ ಉನ್ನತ ಸ್ಥಾನ ಯಾವ ನಗರಕ್ಕೆ ದೊರಕಿದೆ? ಮೈಸೂರು. ಅನ್ಶಿ ನ್ಯಾಷನಲ್ ಪಾರ್ಕ್ ಯಾವ ಜಿಲ್ಲೆಯಲ್ಲಿದೆ? ಕರೆಕ್ಟ್ ಆನ್ಸರ್, ಉತ್ತರ ಕನ್ನಡದಲ್ಲಿದೆ. ಜಗಳ ಮುಕ್ತ ಆಡಳಿತಕ್ಕಾಗಿ ಯಾವ ರಾಜ್ಯ ಸರ್ಕಾರ ಸೇವಾ ಸಿಂಧು ಎಂಬ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನು ಆರಂಭಿಸಿದೆ? ಕರೆಕ್ಟ್ ಆನ್ಸರ್ ಇಸ್ ಕರ್ನಾಟಕ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಚಿಕ್ಕಮಗಳೂರಿನಲ್ಲಿದೆ.
ಭಾರತ ಮೊದಲ ಸಂಯೋಜಿತ ವಾಯು ಆಂಬ್ಯುಲೆನ್ಸ್ ಸರ್ವಿಸ್ ಯಾವ ನಗರದಲ್ಲಿ ಆರಂಭವಾಯಿತು? ಬೆಂಗಳೂರಿನಲ್ಲಿ. ಯಾವ ರಾಜ್ಯ ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಆರಂಭಿಸಲಿದೆ? ಕರೆಕ್ಟ್ ಆನ್ಸರ್ ಕೇರಳ. ಇತ್ತೀಚಿನ ಸಮಾಚಾರದಲ್ಲಿದ್ದ ನುಬ್ರಾ ವ್ಯಾಲಿ ಯಾವ ರಾಜ್ಯ ಅಥವಾ ಯೂನಿಯನ್ ಪ್ರದೇಶದಲ್ಲಿದೆ? ಲಡಾಖ್ನಲ್ಲಿದೆ. ಇತ್ತೀಚೆಗೆ ಯಾರನ್ನು ರಾಷ್ಟ್ರೀಯ ನಾಟಕ ಶಾಲೆಯ ಅಧ್ಯಕ್ಷರಾಗಿ ನೇಮಿಸಲಾಗಿದೆ? ಪರೇಶ್ ರಾವಲ್. ಹಾರ್ನ್ಬುಲ್ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ನಾಗಾಲ್ಯಾಂಡ್ನಲ್ಲಿ. ಸಾಗರ ಮಾಹಿತಿ ಸೇವೆಗಾಗಿ ಭಾರತೀಯ ರಾಷ್ಟ್ರೀಯ ಕೇಂದ್ರ ಯಾವ ನಗರದಲ್ಲಿದೆ? ಹೈದರಾಬಾದ್ನಲ್ಲಿದೆ. ಶ್ರೀಲಂಕಾದ ರಾಜಧಾನಿ ಯಾವುದು? ಕೊಲಂಬೋ. ಟಿಯಾನ್ ವೆನ್ ಒಂದು ಯಾವ ರಾಷ್ಟ್ರದ ಸಾಮೂಹಿಕ ನಿಯೋಗ? ಚೀನಾ. ಕೆಳಗಿನ ಯಾವ ಅಕ್ಷಾಂಶ ಭಾರತದ ಮೂಲಕ ಹಾದುಹೋಗುತ್ತದೆ? ಟ್ರಾಪಿಕ್ ಆಫ್ ಕ್ಯಾನ್ಸರ್. ಮ್ಯಾಕ್ಮೋಹನ್ ಲೈನ್ ಡ್ಯಾಶ್ ನಡುವಿನ ಗಡಿಯನ್ನು ಗುರುತಿಸಲಾಗುತ್ತದೆ? ಭಾರತ ಮತ್ತು ಚೀನಾ. ಕೊಂಕಣ್ ಕರಾವಳಿ ಡ್ಯಾಶ್ಗಳ ನಡುವೆ ವಿಸ್ತರಿಸಿದೆ. ಆ್ಯಕ್ಚುಲಿ ಇದು ಗೋವಾ, ಬಿಟ್ವೀನ್ ಗೋವಾ ಆ್ಯಂಡ್ ಮಹಾರಾಷ್ಟ್ರ, ಅಪ್ ಟು ಫ್ರಮ್ ಗೋವಾ ಟು ಮುಂಬೈ. ಭಾರತದಲ್ಲಿ ಯಾವ ರಾಜ್ಯಕ್ಕೆ ಅತಿ ದೊಡ್ಡ ಕರಾವಳಿ ಇದೆ? ಗುಜರಾತ್. ಗೋಲ್ ಗುಂಬಸ್ ಡ್ಯಾಶ್ನಲ್ಲಿದೆ ವಿಜಯಪುರದಲ್ಲಿ. ಯಾವ ನದಿಯಲ್ಲಿ ಜೋಗ್ ಫಾಲ್ಸ್ ಇದೆ? ಶರಾವತಿ ನದಿ. ಕಾವೇರಿ ನದಿ ಡ್ಯಾಶ್ ಕಡೆಗೆ ಹರಿಯುತ್ತದೆ, ಕರ್ನಾಟಕದಿಂದ ತಮಿಳುನಾಡು ಕಡೆಗೆ. ಲಕ್ಷದ್ವೀಪದ ರಾಜಧಾನಿ? ಕವರಟ್ಟಿ. ಭಾರತದಲ್ಲಿ ಮಲ್ಬೆರಿ ರೇಷ್ಮೆಯ ಪ್ರಮುಖ ಉತ್ಪಾದಕ? ಕರ್ನಾಟಕ. ರಾಬಿ ಬೆಳೆ ಡ್ಯಾಶ್ನಲ್ಲಿ ಬಿತ್ತನೆ ಮಾಡಲಾಗುತ್ತದೆ, ಅಕ್ಟೋಬರ್ ಟು ನವೆಂಬರ್. ಕಪ್ಪು ಮಣ್ಣು ಬೆಳೆಯಲು ಡ್ಯಾಶ್ ಬೆಳೆಯಲು ಹೆಚ್ಚು ಸೂಕ್ತವಾಗಿದೆ, ಹತ್ತಿ ಬೆಳೆಯಲು ಸೂಕ್ತವಾಗಿದೆ. ದೇವ್ಬಾಗ್ ಬೀಚ್ ಡ್ಯಾಶ್ನಲ್ಲಿದೆ, ಕಾರವಾರ್ನಲ್ಲಿದೆ. ಕೆಳಗಿನ ಯಾವ ನದಿ ವಿಂಧ್ಯ ಮತ್ತು ಸಾತ್ಪುರ ಪರ್ವತ ಶ್ರೇಣಿಗಳ ನಡುವೆ ಹರಿಯುತ್ತದೆ? ನರ್ಮದಾ ನದಿ. ಹಂಪಿ ಡ್ಯಾಶ್ನಲ್ಲಿದೆ, ಬಳ್ಳಾರಿನಲ್ಲಿದೆ. ಸಿಂಧೂ ಕಣಿವೆ ನಾಗರಿಕತೆಯು ಡ್ಯಾಶ್ಗೆ ಸೇರಿದೆ ಎಂದು ಹೇಳಲಾಗುತ್ತದೆ. ಕಂಚಿನ ಯುಗ. ಬಕ್ಸೈಟ್ ಡ್ಯಾಶ್ನ ಅಧೀರ, ಅಲ್ಯೂಮಿನಿಯಂನ ಅಧೀರವಾಗಿದೆ. ಉಪನಿಷತ್ನಲ್ಲಿ ಪ್ರತಿಪಾದಿಸಿದ ತತ್ವಶಾಸ್ತ್ರಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ? ವೇದಾಂತ. ಜೈನ ಧರ್ಮದ ಸ್ಥಾಪಕರು? ಋಷಭ. ವಿಜಯನಗರ ರಾಜ್ಯವನ್ನು ಸ್ಥಾಪಿಸಲು ಸಂಬಂಧಿಸಿದ ಆಧ್ಯಾತ್ಮಿಕ ನಾಯಕ ಯಾರು? ವಿದ್ಯಾರಣ್ಯ. ಗೌತಮ ಬುದ್ಧ ರಾಜಕುಮಾರನಾಗಿದ್ದಾಗ ಇದ್ದ ಹೆಸರು? ಸಿದ್ಧಾರ್ಥ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.